ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಣ್ಣು ಇಟ್ಟಿದೆ. ದಲಿತ ಮತಗಳ ಮೇಲೆ ಈಗ ಕಾಂಗ್ರೆಸ್ ಕಣ್ಣು ಇಟ್ಟಿರುವಂಥದ್ದು. ಸೊ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ದಲಿತ ಸಂಘಟನೆಗಳ ಸಮಾವೇಶ ಆಗಿದೆ. ಕೆಎಚ್ ಮುನಿಯಪ್ಪ, ಎಚ್ ಸಿ ಮಹದೇವಪ್ಪ ಸೇರಿದಂತೆ ಅನೇಕ ದಲಿತ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸೊ ಮೈಸೂರು ಕೊಡಗು ಲೋಕಸಭಾ ಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ದಲಿತ ಮತಗಳ ಮೇಲೆ ಈಗ ಕಾಂಗ್ರೆಸ್ ಕಣ್ಣು ಇಟ್ಟಿರುವಂಥದ್ದು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಸಮಾವೇಶ ಮಾಡಲಾಗಿದೆ. ಸೊ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಣ್ಣಿಟ್ಟಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಮಾವೇಶವನ್ನು ಮಾಡಿರುವಂಥದ್ದು. ದಲಿತ ಮತಗಳ ಮೇಲೆ ಈಗ ಕಾಂಗ್ರೆಸ್ ನಾಯಕರು ಕಣ್ಣನ್ನು ಹಾಕಿದ್ದಾರೆ. ಸೊ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ದಲಿತ ಸಂಘಟನೆಗಳ ಸಮಾವೇಶವನ್ನು ಮಾಡಿದ್ದಾರೆ. ದಲಿತ ನಾಯಕರನ್ನು, ದಲಿತ ಮತಗಳನ್ನು ತಮ್ಮತ್ತ ಸೆಳೆಯಬೇಕು ಅನ್ನುವಂಥ ಪ್ಲಾನಿಂಗ್ ಇದು. ಸೊ ಈ ಒಂದು ಸಮಾವೇಶದಲ್ಲಿ ಕೆ ಎಚ್ ಮುನಿಯಪ್ಪ, ಎಚ್ ಸಿ ಮಹದೇವಪ್ಪ ಸೇರಿದಂತೆ ಅನೇಕ ದಲಿತ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸೀರಿಯಸ್ ಆಗಿ 10 ಮಿನಿಟ್ಸ್ ಸೈಲೆಂಟ್ ಆಗಿ ನಾನು ಏನೇಳ್ತೀನಿ ಕೇಳಬೇಕಲ್ಲ. ನಮ್ಮ ಮುಖಂಡರು ನನ್ನ ಹಿಂದೆ ಮುಂದೆ ಸೈಡಲ್ಲಿರೋರು ಕೂಡ ಒಬ್ಬರು ಮಾತಾಡಿ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರ ಮತ್ತು ಕೆ ಆರ್ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಮತ್ತು ಚಾಮುಂಡೇಶ್ವರಿ ವಿಧಾನಸಭಾ 4 ಕ್ಷೇತ್ರಗಳಿಂದ ಅತ್ಯಂತ ಪ್ರಭಾವಿ ದಲಿತ ಮುಖಂಡರನ್ನ ಮುಂಚೂಣಿ ದಲಿತ ಮುಖಂಡರನ್ನ ಸೇರಿ ಸಂಘಟನೆಗಳು ಈ ಒಂದು ಈ ಸಭೆಯನ್ನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀನಿ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದಂತ ಎಲ್ಲ ಮುಂಚೂಣಿ ನಾಯಕರು ದೂರಲ್ಲ ಹತ್ತಿರ ಈಗ ನೋಡಿ, ದಲಿತ ಮತಗಳನ್ನು ಸೆಳೆಯೋದಕ್ಕೆ ನಡೀತಾ ಇರುವಂಥ ಸಮಾವೇಶ ಇದು. ಈಗಾಗಲೇ ಸಮಾವೇಶ ಕೂಡ ಆಗಿದೆ. ಈ ಸಮಾವೇಶದಲ್ಲಿ ಕೆ ಎಚ್ ಮುನಿಯಪ್ಪ, ಮಹದೇವಪ್ಪ ಸೇರಿದಂತೆ ಅನೇಕ ದಲಿತ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇಟ್ಟಿರುವಂಥ ಕಣ್ಣು ಇದು. ಅಂದರೆ ದಲಿತ ಮತಗಳ ಮೇಲೆ ಈಗ ಅಂದರೆ ಆ ಮತಗಳನ್ನು ತಮ್ಮತ್ತ ಸೆಳಿಬೇಕು ಅಂತೇಳಿ, ಅಂದರೆ ಅವರ ಅಂದರೆ ದಲಿತರಿಗಾಗಿಯೇ ಸಮಾವೇಶ ಮಾಡಿರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಫೋನ್ ಸಂಪರ್ಕದಲ್ಲಿದ್ದಾರೆ ಸುರೇಶ್. ಈಗ ಕಾಂಗ್ರೆಸ್ ಅಂತೂ ದಲಿತ ಮತಗಳನ್ನು ತಮ್ಮತ್ತ ಸೆಳಿಬೇಕು ಅಂತೇಳಿ ಇವತ್ತು ಸಮಾವೇಶವನ್ನು ಮಾಡಿದ್ರು. ಈ ಸಮಾವೇಶದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅಂತೇಳಿ? ಹೇಮಕುಮಾರ್, ಖಂಡಿತ. ಅಂದ್ರೆ ಪ್ರಮುಖವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಶತಾಯಗತಾಯ ಮೈಸೂರಿನ ಒಂದು ಗದ್ದುಗೆ ಏನಿದೆ ಅದನ್ನ ಪಡೆಯಲೇಬೇಕು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅದಕ್ಕಾಗಿ ಈಗಾಗಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ದಲಿತ ಮತಗಳ ಒಂದು ಕ್ರೋಢೀಕರಣ ಏನಿದೆ ಅದನ್ನ ಒಟ್ಟಾಗಿ ಸೇರಿಸಬೇಕು ಅಂತೇಳಿ 100-100 ಹೆಚ್ಚು ಸಂಘಟನೆಗಳನ್ನ ಈಗಾಗಲೇ ಮೈಸೂರಿನಲ್ಲಿ ಪ್ರಮುಖವಾಗಿ ಸೇರಿಸಿ ಒಂದು ಸಮಾವೇಶ ಮಾಡಿರುವಂತದ್ದು. ಹಾಗಾಗಿ ಈ ಒಂದು ಸಮಾವೇಶದ ಮೂಲಕವಾಗಿ ಕಾಂಗ್ರೆಸ್ ತನ್ನ ಅದೇ ಪಥವನ್ನ ಸ್ಥಾಪನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಾ ಇದೆ. ಈಗ ಸದ್ಯಕ್ಕೆ ಮೈಸೂರಿನಲ್ಲಿ ಕೆ ಎಚ್ ಮುನಿಯಪ್ಪ ಸೇರಿದಂತೆ ಪ್ರಮುಖವಾಗಿ ಎಚ್ ಸಿ ಮಹದೇವಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತು. ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ 100 ಸಂಘಟನೆಗಳು ಕೂಡ ಭಾಗಿಯಾದವು. ಇಲ್ಲಿ ಹೆಚ್ಚಿನದಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಜೊತೆಗೆ ಚಾಮರಾಜನಗರ ಎರಡೂ ಕ್ಷೇತ್ರಗಳನ್ನು ಕೂಡ ತನ್ನ ವಶಕ್ಕೆ ಪಡ್ಕೋಬೇಕು ಅಂತ ಎಲ್ಲಾ ರೀತಿಯ ಸಿದ್ಧತೆಗಳಲ್ಲಿ ಈ ಸಮಾವೇಶವು ಕೂಡ ಪ್ರಮುಖವಾದಂತಹ ಒಂದು ಅಸ್ತ್ರ ಆಗಿರುವಂತದ್ದು. ಹಾಗಾಗಿ ಈ ಅಸ್ತ್ರವನ್ನ ಕಾಂಗ್ರೆಸ್ ಈಗಾಗಲೇ ಈ ಒಂದು ಚುನಾವಣೆಯಲ್ಲಿ ಬಳಸಿರುವಂತದ್ದು. ಎಂ ಕುಮಾರ್, ಅಂದ್ರೆ ಜನರ ಬೆಂಬಲ ಯಾವ ರೀತಿ ಆಗಿದೆ ಅಲ್ಲಿ? ಯಾಕಂದ್ರೆ ಅಲ್ಲಿ ಘಟಾನುಘಟಿ ನಾಯಕರು ಈಗ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಕಡೆಯಿಂದ ಹೇಗೆಲ್ಲ ತಯಾರಿ ನಡೀತಾ ಇದೆ ಅಂತೇಳಿ? ಅಂದ್ರೆ ಈಗಾಗಲೇ ಸದ್ಯಕ್ಕೆ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಕೂಡ ಎಲ್ಲಾ ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ. ಈಗಾಗಲೇ ತವರು ಜಿಲ್ಲೆಗೆ ಸಾಕಷ್ಟು ಬಾರಿ ಈಗಾಗಲೇ ಆಗಮಿಸಿದ್ದಾರೆ. ಮಾತ್ರ ಅಲ್ಲ, ಈಗ ಮತ್ತೆ ನಾಳೆನೂ ಕೂಡ, ನಾಳೆ ಅಥವಾ ನಾಳಿದ್ದು ಮತ್ತೊಂದು ಟೂರ್ ಪ್ಲಾನ್ ಅನ್ನು ಕೂಡ ಈಗಾಗಲೇ ಸಿದ್ದರಾಮಯ್ಯನವರು ಹಾಕೊಂಡಿರುವಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ತವರು ಕ್ಷೇತ್ರ ಜೊತೆಗೆ ಪಕ್ಕದ ಒಂದು ಚಾಮರಾಜನಗರ ಜಿಲ್ಲೆಗಳನ್ನು ಕೂಡ
ಒಂದು ವಶಪಡಿಸ್ಕೋಬೇಕು ಅಂತ ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಕೂಡ ಎರಡೂ ಕ್ಷೇತ್ರ ಜೊತೆಗೆ ತವರಿನ ಒಂದು ಪ್ರಾಬಲ್ಯ ಕಲ್ಪಿಸ್ಕೋಬಾರದು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾದಂತ ತವರಿಗೆ ಪದೇ ಪದೇ ಆಗಮಿಸ್ತಾ ಇದ್ದಾರೆ. ಬೇರೆ ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ತವರು ಕ್ಷೇತ್ರ ಮತ್ತೆ ಪಕ್ಕದ ಚಾಮರಾಜನಗರ ಜಿಲ್ಲೆಯನ್ನು ಕೂಡ ವಶಪಡಿಸ್ಕೋದಕ್ಕೆ ಪದೇ ಪದೇ ತವರು ಕ್ಷೇತ್ರಕ್ಕೆ ಬರ್ತಿರುವಂತದ್ದು. ಹಾಗಾಗಿ ನಾಳೆನೂ ಕೂಡ ಕೊಳ್ಳೇಗಾಲದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಳ್ತಿರುವಂತದ್ದು. ಅದಕ್ಕಾಗಿ ಸಿದ್ದರಾಮಯ್ಯ ಅವರು ಕೂಡ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಎಂ ಕುಮಾರ್. ಓಕೆ ಓಕೆ, ಥ್ಯಾಂಕ್ ಯು ಸುರೇಶ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, ಅಭಿಷೇಕ್ ಕೇಬಲ್ಸ್ 821, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ 51, ಶ್ರೀ ಬಸವೇಶ್ವರ ನಂಬರ್ 60, ವಿನಾಯಕ ಡಿಜಿಟಲ್ ನಂಬರ್ 53, ಇನ್ ಡಿಜಿಟಲ್ ನಂಬರ್ 896. ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.